ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾದಂಥ ಪತ್ರ. ಅದು ಭಾಳ ಕಾಮನ್ ಆಗಿರುವಂಥ ಒಂದು ಸಮಸ್ಯೆ. ನನ್ನ ಅನುಭವದ ಪ್ರಕಾರ ಈ ಸಮಸ್ಯೆ ಭಾಳಷ್ಟು ಜನಕ್ಕಿದೆ. ಇವಾಗಿದೆ ಸುಮಾರು ಜನಕ್ಕೆ, ಎಷ್ಟು ಜನಕ್ಕೆ ಇವಾಗಿಲ್ಲ, ಮುಂದೆ ಬರ್ಬೋದು ಇದೇ ಸಮಸ್ಯೆ ಅವ್ರಿಗೆ ಬರ್ಬೋದು. ಅಥವಾ ಇವಾಗಿಲ್ಲ ಮುಂದೇನೂ ಬರೋಲ್ಲ ಅಂತಂದರೆ ಹಿಂದೆ ಏನೋ ನಡೆದೋಗಿರ್ತದೆ, ಆ ಕರ್ಮ ಕಳ್ಕೊಂಬಿಟ್ಟಿರ್ತಾರೆ. ಯಾಕೆ ಈ ಥರ ಕರ್ಮ ಬಂತು, ಯಾತಕ್ಕೆ ಈ ರೀತಿ ತೊಂದರೆ ಆಗ್ತಿದೆ, ಏನು ಸಮಸ್ಯೆ ಅನ್ನೋದನ್ನು ನಾನು ಪತ್ರ ಬರೆದಂಥ ಅವರದಿಂದಲೇ ನಿಮಗೆ ತಿಳಿಸ್ತೀನಿ. ಇಲ್ಲೊಂದು ಚಾಮರಾಜನಗರದಿಂದ ಪತ್ರ ಬರೆದಿದ್ದಾರೆ. ಚಾಮರಾಜನಗರ ಚಂದಕವಾಡಿ ಹೋಬಳಿ ದೊಳ್ಳಿಪುರ ಗ್ರಾಮ, ಹೆಬ್ಬೂರು ಹಂಚೆ ದೊಳ್ಳಿಪುರದಿಂದ ಒಬ್ಬರು ಪತ್ರ ಬರೆದಿದ್ದಾರೆ ಚಾಮರಾಜನಗರದಿಂದ. ಏನಂತ ಬರೆದಿದ್ದಾರಪ್ಪ ಅಂತಂದರೆ, ನನ್ನ ಸಮಸ್ಯೆ ಏನಂದರೆ, ನನಗೆ 2 ಕಾಲುಗಳಲ್ಲಿ ವೆರಿಕೋಸ್ ವೇನ್ ಇದೆ. ಆದರೆ ಕಾಲುಗಳ ನರಗಳು ಉಬ್ಬಿಕೊಂಡಿದ್ದು ಗಂಟು ಗಂಟಾಗಿ ಕಾಣುತ್ತಿದೆ. ಇದರಿಂದ ನನಗೆ 2 ಕಾಲು ತುಂಬ ನೋವು ಇರೋದ್ರಿಂದ ನಾನು ಯಾವ ಕೆಲಸ ಮಾಡೋಕ್ಕಾಗ್ತಿಲ್ಲ. ನನ್ನ ಕಾಲುಗಳ ನರಗಳು ಮೊದಲಿನಂತೆ ಆಗಲು ಕಾಯಿಲೆಗೆ ಸಂಪೂರ್ಣ ಗುಣವಾಗಬೇಕು ಅಂದರೆ ನಾನು ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಪರಿಹಾರ ತಿಳಿಸಿ ಅಂತಾರೆ. ಇವರಿಗೆ ವೆರಿಕೋಸ್ ವೇನ್ ಇದೆ ಅಂತಂದರೆ ಜಾತಕ ನೋಡಬೇಕು, ಯಾವ ಕಾಳಸರ್ಪ ದೋಷ ಇದೆ, ಆ ಕಾಳಸರ್ಪ ಸಂಬಂಧಪಟ್ಟಂತಕ್ಕೆ ನೀವು ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ಇದನ್ನು ನಾನು ಆನ್ಸರ್ ಮಾಡೋಕ್ತಾ ಇಲ್ಲ. ಯಾಕೆಂತಂದರೆ ಜಾತಕ ಇದ್ದರೆ ಇವರಿಗೆ ಏನು ಯಾವ ಅನಂತ, ಕುಳಿಕ, ಕಾರ್ಕೋಟಕ, ತಕ್ಷಕ, ಶಂಖಪಾಲ, ಪದ್ಮಪಾಲ ಹೀಗೆ ಯಾವುದಾದ್ರು ಒಂದು ದೋಷ ಇರ್ತದೆ ವೆರಿಕೋಸ್ ವೇನ್ ಬರಲಿಕ್ಕೆ. ಎಲ್ಲ ವೆರಿಕೋಸ್ ವೇನ್ಗೂ ಒಂದೇ ಔಷಧಿ ಕೊಡೋಕ್ಕಾಗಲ್ಲ. ಅಲ್ಲಿ ನನ್ನ ಪ್ರಕಾರ ಅದ್ರ ವ್ಯತ್ಯಾಸವೇ ಬೇರೆ ಇರುತ್ತೆ, ಅದು ಪ್ರಬೋಧಗಳೇ ಬೇರೆ ಇರುತ್ತೆ, ಲಕ್ಷಣಗಳೇ ಬೇರೆ ಇರುತ್ತೆ. ಒಟ್ಟು ವೆರಿಕೋಸ್ ವೇನೇ ಸ್ವಲ್ಪ ದೋಷ ಇದೆ. ನೀವು ಜಾತಕ ಕಳಿಸಿ ಏನಿದೆ ನೋಡಿಬಿಟ್ಟು ನಾನು ಹೇಳ್ತೀನಿ. ಇಲ್ಲಿ ಒಂದು ವಿಚಿತ್ರವಾದ ಸಮಸ್ಯೆ ಏನಪ್ಪ ಅಂತಂದರೆ, ನನಗೆ ಚಿಕ್ಕ ವಯಸ್ಸಿನಿಂದಲೂ ರಾತ್ರಿ ನಿದ್ದೆಯಲ್ಲಿ ಹಲ್ಲು ಕಡಿಯುತ್ತೇನೆ ಅಂತ. ಚಿಕ್ಕ ವಯಸ್ಸಲ್ಲೂ ಕೂಡ ಅವರು ರಾತ್ರಿ ಹೊತ್ತು ಹಲ್ಲು ಕಡಿತಿದ್ರಂತೆ. ಇದು ನನಗೆ ಗೊತ್ತಾಗೋದಿಲ್ಲ. ಪಕ್ಕದಲ್ಲಿ ಮಲಗಿರೋರು ನೀನು ತುಂಬ ಹಲ್ಲು ಕಡಿತಿ ಅಂಥೇಳಿ ನಾನು ಏಳಿಸ್ತಾರೆ, ಎಬ್ಬಿಸ್ತಾರೆ. ಒಂದೊಂದು ಬಾರಿ ಒಂದೊಂದು ಸಲ ನನಗೂ ಹಲ್ಲು ಕಡಿತಾ ಇದೀನಿ ಅಂತ ಅರಿವು ಬರುತ್ತೆ. ಇಷ್ಟು ಏಜ್ ಆಗಿ ನನಗೆ ಇನ್ನೂ ಹಲ್ಲು ಕಡಿತಾ ಇದ್ದೀನಿ ರಾತ್ರಿ ಹೊತ್ತು ಅಂದರೆ ನಂಗೆ ನಾಚಿಕೆ ಆಗತ್ತೆ, ದೊಡ್ಡ ಕಾಯಿಲೆ ಥರ ಅಂದ್ಕೊಂಬಿಟ್ಟಿದ್ದೀನಿ ಅಂಥೇಳಿ ಹೇಳ್ತಾರೆ. ಇದೊಂದೇ ಸಮಸ್ಯೆ ಅಲ್ಲ ಇವ್ರದ್ದು. ರಾತ್ರಿ ಮಲಗಿರುವಾಗ, ನಿದ್ದೆಯಲ್ಲಿರುವಾಗ ಏನೋ ಒಂದು ರೀತಿ ನನ್ನ ಕಾಲುಗಳನ್ನು ಎಳ್ದಂಗೆ ಆಗುತ್ತೆ, ನನ್ನ ದೇಹದ ಮೇಲೆ ಯಾರೋ ಬಂದು ಕೂತಂಗೆ ಆಗುತ್ತೆ, ತುಂಬ ಭಾರ ಅನಿಸುತ್ತೆ. ಆ ಸಮಯದಲ್ಲಿ ನಾನು ಕೂಗಬೇಕು ಅಂತ ಬಾಯಿ ಓಪನ್ ಮಾಡ್ತೀನಿ, ಬಾಯಿ ವಾಯ್ಸ್ ಬರೋದಿಲ್ಲ, ಧ್ವನಿ ಬರೋದಿಲ್ಲ. ಪಕ್ಕದಲ್ಲಿ ಮಲಗಿರೋನ್ನ ಕೈ ಹಾಕಿ ಎಬ್ಸೋಣ ಅಂತ ನಾನು ಟ್ರೈ ಮಾಡ್ತೀನಿ, ಪಕ್ಕದಲ್ಲಿ ಎಬ್ಸೋಕ್ಕೂ ನನ್ನ ಕೈ ಮುಂದಕ್ಕೆ ಹೋಗಲ್ಲ. ಅವನು ಏಳ್ಸೋಕ್ಕಾಗೋದಿಲ್ಲ, ನಾನು ಬಿಡಿಸ್ಕೊಳಕ್ಕಾಗಲ್ಲ. ಪಕ್ಕದಲ್ಲಿ ಮಲಗಿರೋನು ಟಚ್ ಮಾಡಿ ಎಬ್ಬಿಸ್ಬೇಕು ಅಂತ ಮಾಡ್ತೀನಿ, ನನ್ನ ಮೇಲೆ ಏನೂ ಬಿದ್ದಂಗೆ ಇದೆಯಲ್ಲ ಅದನ್ನು ಬಿಡಿಸ್ಕೊಳಕ್ಕಾಗ್ತಿಲ್ಲ, ನನ್ನ ಬಾಯಿಂದ ಧ್ವನಿ ಕೂಡ ಬರ್ತಾಯಿಲ್ಲ. ಆಗ ಏನಾಗುತ್ತೆ, ನನಗೆ ಈ ಥರ ಏನಾದ್ರು ಒಂಚೂರು ಸ್ವಲ್ಪ ಸಿಮ್ಟಮ್ಸು ಪಕ್ಕದಲ್ಲಿ ಮಲಗಿರೋರು ಗೊತ್ತಾದಾಗ ಅವ್ರು ನನಗೆ ಶೇಕ್ ಮಾಡ್ತಾರೆ, ಪಕ್ಕದಲ್ಲಿ ಮಲಗಿರೋರು. ಆಗ ನನಗೆ ಮೈಮೇಲೆ ಇದ್ದಂಥದ್ದು ಭಾರ ಕಮ್ಮಿ ಆಗುತ್ತೆ, ನನಗಾಗಿ ಎಚ್ಚರಿಕೆ ಆಗುತ್ತೆ. ಇದು ತಿಂಗಳಿಗಾಗಿ 2 ತಿಂಗಳಿಗೆ ಒಂದು ಸಲ ಈ ಥರ ಆಗ್ತಾ ಇರ್ತದೆ. ನನ್ನ ಹೆಂಡತಿಗೂ ಕೂಡ ಇದೇ ಥರ ಆಗತ್ತೆ. ಇದಕ್ಕೆ ಕಾರಣ ಏನು ಅಂತ ಪತ್ರ ಬರೆದಿದ್ದಾರೆ. ಇಲ್ಲಿ 3 ಪಾಯಿಂಟ್ಸ್ ಇದೆ ಇದರಲ್ಲಿ. ಒಂದು, ರಾತ್ರಿ ಹೊತ್ತು ಹಲ್ಲು ಕಡಿತಾರೆ. 2ನೇದು, ರಾತ್ರಿ ಹೊತ್ತು ಯಾರೋ ಮೈಬ ಬಂದು ಕೂತಂಗೆ ಆಗುತ್ತೆ, ಮಾತಾಡೋಕ್ಕೆ ಧ್ವನಿ ಮಾತಾಡ್ತೀನಿ ಅಂತೀನಿ, ಅದರ ಧ್ವನಿ ಬರ್ತಾಯಿಲ್ಲ, ಕೈಕಾಲು ಅಲ್ಲಾಡಿಸ್ಬೇಕು ಅಂತೀನಿ, ಅಲ್ಲಾಡ್ಸೋಕ್ಕಾಗಲ್ಲ. ನನ್ನ ವರ್ತನೆ ಕೇಳಿ ಪಕ್ಕದಲ್ಲಿ ಯಾರೋ ಇಬ್ಬರು ಕೈ ಶೇಕ್ ಅಲ್ಲಾನ್ ಮಾಡಿದ್ರೆ ನನಗೆ ಆಗ ಬಿಡುಗಡೆ ಆಗುತ್ತೆ ಈ ಬಂಧನದಿಂದ ಅಂತ ಹೇಳ್ತಾರೆ. ಬಹುಶಃ ಈ ಸಮಸ್ಯೆ ಇವರೊಬ್ಬರಿಗೆ ಎಲ್ಲ, ಇದು ಕಾಮನು. ಕಲಿಯುಗದಲ್ಲಿ ಜಾಸ್ತಿ ಆಗ್ತಾ ಇದ್ದಿದ್ದು, ಕಲಿಯುಗದಲ್ಲಿ ಈ ಸಮಸ್ಯೆ. ಇದಕ್ಕೆ ಡಾಕ್ಟರ್ ಹತ್ರ ಹೋದರೆ ಅವರು ಸೈಕಲಾಜಿಕಲಿ ಇದು ಒಂದು ಭ್ರಮೆ ಅಂತಾರೆ. ಮತ್ತು ನೀವು ಕೌನ್ಸಿಲಿಂಗ್ ಮಾಡ್ತೀರಿ, ನೀವು ಹಲ್ಲು ಕಡಿಯುವಾಗ ತಕ್ಷಣ ನೀವು ಗಮನಕ್ಕೆ ಬಂದು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಳ್ಳಿ ಅಂತಾರೆ. ಇನ್ನೂ ಏನೇನೋ ರೀಸನ್ಸ್ ಹೇಳಿ ಅವರು ಒಂದು ಔಷಧಿ ಕೊಡ್ತಾರೆ, ಕೆಲವು ಕೊಡೋದು ಇಲ್ಲ. ಇದು ಬಗೆಹರಿದಿರೋ ಸಮಸ್ಯೆ, ಇದು ಬಗೆಹರಿಸೋಕ್ಕೆ ಆಗಲ್ಲ.
ಇಷ್ಟೆಲ್ಲ ವಯಸ್ಸಾದರೂ ಕೂಡ ಈಗಲೂ ಬದು ಚಿಕ್ಕ ಮಕ್ಕಳಾದರೆ ಏನೋ ಅನ್ಬೋದು. ಈಗಲೂ ಕೂಡ ಮದುವೆ ಆಗಿ ಎಲ್ಲ ಇದ್ದು ಕೂಡ ಅವ್ರಿಗೆ ಈ ಸಮಸ್ಯೆ ಬಂದಿದೆ. ಈ ಸಮಸ್ಯೆ ಬರಲಿಕ್ಕೆ ಹಲವಾರು ಕಾರಣಗಳಿದೆ. ಅದನ್ನು ಮುಖ್ಯವಾಗಿ ಒಂದು, ನಮ್ಮಲ್ಲಿ ವೀಕ್ ಮೈಂಡ್ ಇದ್ದರೆ, ತುಂಬ ಭಯ ಬೀಳೋವಂಥದ್ದು, ಪುಕ್ಲ ಅಂದರೆ ಹೆದರ್ಕೊಳ್ಳೋವಂಥದ್ದು, ಆಮೇಲೆ ಹೆಚ್ಚಿಗೆ ಯಾರ ಜೊತೆ ಬೆರೆಯೋದಿಲ್ಲ, ಹೆಚ್ಚಿಗೆ ಯಾರ ಜೊತೆನೂ ಸೇರಲ್ಲ ಅಂತ ಮನೋಭಾವ ಇತ್ತು ಅಂದರೆ, ಆಮೇಲೆ ಯಾವಾಗಲೂ ಸಣ್ಣದಕ್ಕೂ ಪುಟ್ಟದಕ್ಕೂ ತುಂಬ ಡೀಪಾಗಿ ಯೋಚನೆ ಮಾಡಿಬಿಡ್ತಾರಲ್ಲ, ಅಂಥವ್ರಿಗೆ ಇದು ಬರುತ್ತೆ ಒಂದು ವೀಕ್ ಮೈಂಡು ಅಂತ. ನಮ್ಮ ವೀಕ್ನೆಸ್ಸೇ ನಮಗೆ ಕಾಯಿಲೆಗೆ ಮೂಲ ಕಾರಣ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಇವ್ರಿಗೇನು ಹೇಳ್ತೀನಿ ಅಂತಂದರೆ, ಪ್ರತಿಯೊಂದು ವಿಷಯದಲ್ಲೂ ಕೂಡ ಡೀಪಾಗಿ ಚಿಂತನೆ ಮಾಡಬಾರ್ದು. ಯಾವುದನ್ನು, ಅದು ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು, ಗಂಡ ಹೆಂಡತಿ ವಿಷಯದಲ್ಲಿ ಆಗಿರ್ಬೋದು, ಏನೋ ಆಗಿರ್ಬೋದು. ನೀವೇನು ಡೀಪಾಗಿ ಥಿಂಕ್ ಮಾಡ್ತಾರೋ ರಾತ್ರಿ ಹೊತ್ತು ನಿಮ್ಗೆ ಅದನ್ನು ಪ್ರಮೋಟ್ ಮಾಡಿಬಿಡುತ್ತೆ, ರಿಯಾಲಿಟಿ ಶೋ ತಂದುಬಿಡುತ್ತೆ. ಯಾರು ರಾತ್ರಿ ಹೊತ್ತು ತುಂಬ ಹಲ್ಲು ಕಡಿತಾರೋ, ಮಕ್ಕಳಾಗಲಿ ದೊಡ್ಡವರಾಗಲಿ ವಯಸ್ಸಾದವರಾಗಲಿ, ತುಂಬ ಹಲ್ಲು ಕಡಿತಾರೆ ರಾತ್ರಿ ಹೊತ್ತು ಮಲಗಿದ್ದಾಗ. ಅದು ಯಾವಾಗ ಗೊತ್ತಾ? ಸುಮಾರು 1 ಗಂಟೆ ದಾಟಿದ ನಂತರ ಬೆಳಗಿನ ಜಾವ 3 ಗಂಟೆ ಒಳಗಿದು. 3 ಗಂಟೆ ಮೇಲೆ ಅವ್ರು ನಿದ್ದೆನೇ ಬರಲ್ಲ, ಎದ್ಬಿಡ್ತಾರೆ ಹಲ್ಲು ಕಡ್ದು. ಇಲ್ಲೆಲ್ಲ ನೋವು ಬಂದಿರ್ತದೆ, ಹಲ್ಲು ಬೇಗ ಸೌದೋಗುತ್ತೆ ಹಲ್ಲು ಕಡ್ದು. ಮತ್ತು ಏನಾದ್ರು ತಿನ್ನೋಕ್ಕೆ ಹೋದರೆ ಬಲವಾದ ಪದಾರ್ಥ, ಕಬ್ಬಾಗಲಿ ಅದು ಗಟ್ಟಿಗಿರೋ ಪದಾರ್ಥವನ್ನು ತಿನ್ನೋಕ್ಕೆ ಹೋದಾಗ ಹಲ್ಲು ಸಪೋರ್ಟ್ ಮಾಡಲ್ಲ. ಹಲ್ಲು ಕಡ್ದು ಎನಾಮಿಲೆಲ್ಲ ಒಟ್ಟೋಗಿರ್ತದೆ, ಅದು ಡೆನ್ಸಿಟಿ ಕಮ್ಮಿ ಆಗಿಬಿಟ್ಟಿರ್ತದೆ. ಯಾಕೆ ಹಲ್ಲು ಕಡಿತಾರೆ ಅನ್ನೋದು ಪ್ರಶ್ನೆ ಬಂದಾಗ, ಯಾವ ಹೆಂಗಸು ಅಥವಾ ಗಂಡಸು ಪೂರ್ವ ಜನ್ಮದಲ್ಲಿ ಇನ್ನೇನು ಸಾಯಬೇಕು, ಇನ್ನೇನು ಜೀವ ಹೋಗ್ತಾ ಇದೆ ಅಂದಾಗ ನಾವು ಯಾರನ್ನಾದರೂ ನಮ್ಮ ಶತ್ರುಗಳನ್ನು ನೆನೆಸ್ಕೊಂಡು ಪ್ರಾಣ ಬಿಟ್ಟಿದ್ದರೆ, ಅಥವಾ ನಮ್ಗೆ ಯಾವ್ದಾದ್ರು ಶತ್ರುಗಳ ಬಗ್ಗೆ ಜಿದ್ದಿದ್ದರೆ, ದ್ವೇಷ ಅಸೂಯೆಗಳಿದ್ದರೆ, ಅದನ್ನು ನೆನೆಸ್ಕೊಂಡೇ ಪ್ರಾಣ ಬಿಟ್ಟುಬಿಟ್ರೆ ನೆಕ್ಸ್ಟ್ ಬರ್ತಲ್ಲಿ ಹುಡ್ತಾಗಿಂದ ಸಾಯೋವರೆಗೂ ಹಲ್ಲು ಕಡಿಯೋದೇ ಇರ್ತದೆ ಅಂತ ಕರ್ಮ ಸಿದ್ಧಾಂತ ಹೇಳುತ್ತೆ. ಬದುಕಿದಾಗ ಎಲ್ಲ ಚೆನ್ನಾಗಿದ್ದ, ಒಳ್ಳೆ ಕೆಲಸ ಆಯಿತು, ಒಳ್ಳೆ ಮದುವೆ ಮಾಡ್ಕೊಂಡ, ಮಕ್ಕಳಾಯಿತು, ಹೆಣ್ಣಾಗಲಿ ಗಂಡಾಗಲಿ, ಜೋರಾಗಿ ಮನೆ ಕಾರು ಎಲ್ಲ ಇತ್ತು. ಸಾಯೋ ಸಮಯದಲ್ಲಿ ಯಾವುದೋ ಒಬ್ಬರು ದುಡ್ಡು ಕೊಟ್ಟು ಅಥವಾ ಇನ್ನೇನೋ ಮಾಡಿ ಒಬ್ಬ ಶತ್ರು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ಶತ್ರುನ ನೆನೆಸ್ಕೊಂಡು ಮನಸ್ಸಲ್ಲಿ ಸಾಯ್ತಾರಲ್ಲ, ಅವ್ರು ನೆಕ್ಸ್ಟ್ ಬರ್ತಲ್ಲಿ ಹಲ್ಲಲ್ಲಿ ಕಡಿತಾರೆ ಅಂತ ಹೇಳೋದು. ಅದಕ್ಕೆ ಭಗವಂತ ಭಾಗವತದಲ್ಲಿ ಹೇಳ್ತಾನೆ, ಭಗವಾನ್ ಮಹಾವಿಷ್ಣು ಏನು ಹೇಳ್ತಾರೆ ಅಂದರೆ, ಸಾಯೋ ಸಮಯದಲ್ಲಿ ಯಾವಾಗಲೂ ಭಾವಶುದ್ಧಿ ಇರಬೇಕು ಅಂತ. ಹಣ ಕಾಸು, ಹೆಂಡತಿ ಗಂಡ ಮಕ್ಕಳು ಯಾವುದ್ರ ಬಗ್ಗೆಯೂ ಯೋಚನೆ ಇರಬಾರ್ದಂತೆ. ಸಾಯೋ ಸಮಯದಲ್ಲಿ ನನ್ನನ್ನು ಸ್ಮರಿಸಿದರೆ, ಅಂದರೆ ಭಗವಂತನನ್ನು ಸ್ಮರಣೆ ಮಾಡಿದರೆ ಅವರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ನನ್ನ ಸಾನ್ನಿಧ್ಯ ಸೇರ್ತೀವಿ ಅಂತ. ನಾನು ಸಾಯುವಾಗಲೇ ಅಯ್ಯೋ ಲಕ್ಷ್ಮೀ ಶ್ರೀನಿವಾಸ್ಗೆ 50 ಲಕ್ಷ ಕೊಟ್ಟಿದ್ದೆ, ಅವ್ನು ಕೊಡಲಿಲ್ಲ, ನಾನು ಸತ್ತೋಗ್ತಿದ್ದೀನಿ, ಹುಷಾರು ಇಲ್ಲದೆ ಮಲಗಿಬಿಟ್ಟಿದ್ದೀನಿ, ಬೆಡ್ ರಿಟರ್ನ್ ಆಗಿಬಿಟ್ಟಿದ್ದೀನಿ, ಹಾಸಿಗೆ ಮಲ್ಕೊಂಬಿಟ್ಟಿದ್ದೀನಿ, ಅಯ್ಯೋ ಲಕ್ಷ್ಮೀ ಶ್ರೀನಿವಾಸ್ ಕೊಟ್ಟಿಲ್ಲ ಅಂಥೇಳಿ ಅವನಿಗೆ ನನ್ನನ್ನೇ ನೆನೆಸ್ಕೊಂಡು ಮನಸ್ಸಲ್ಲೇ ಬೈಕೊಂಡು ನನ್ನ ಮೇಲೆ ಹೊಡೆದಂಗೆ, ನನ್ನ ಮೇಲೆ ಬೈದಂಗೆ ಮನಸ್ಸಲ್ಲೇ ಮಾಡ್ಕೋತಾ ಇತ್ತು ಅಂದರೆ, ಆ ದ್ವೇಷ ಹೋಗಿ ಏನಾಗುತ್ತೆ, ಕೈಕಾಲು ಆ್ಯಕ್ಷನ್ ಮಾಡೋಕ್ಕಾಗಲ್ಲ, ಒಂದು ಹಲ್ಲು ಆ್ಯಕ್ಷನ್ ಮಾಡುತ್ತೆ, ಹಲ್ಲುಗಳು. ಆಗ ಮಲಗಿದ್ದಾಗ ರಾತ್ರಿ ಹೊತ್ತು ಹಲ್ಲು ಕಡಿತಾರೆ, ಹಲ್ಲು ಕಚ್ತಾರೆ. ಇದೋಕೆ, ಇದೆಷ್ಟೋ ಜನಕ್ಕೆ ಹಲ್ಲು ಕಡಿಯೋದೋಕೆ, ಮಾತಾಡ್ತಾರೆ, ನಾಲ್ಗೆನೇ ಕಟ್ ಮಾಡ್ಕೊಂಬಿಡ್ತಾರೆ, ನಾಲ್ಗೆನೇ ಕಚ್ಕೊಂಡ್ಬಿಡ್ತಾರೆ. ಅದೊಂದು ದೊಡ್ಡ ಹಿಂಸೆ. ಹಲ್ಲೂ ಹೋಯ್ತು, ನಾಲ್ಗೆನೂ ಕಚ್ಕೊಂಡ್ಬಿಡ್ತಾರೆ. ಈ ಎರಡೂ ಬಂತು ಅಂತಂದರೆ ಅವರಿಗೆ ಭಾಳನೇ ಕಷ್ಟ. ಆದ್ದರಿಂದ ಸಾಯುವ ಸಮಯದಲ್ಲಿ ಭಗವನ್ ನಾಮಸ್ಮರಣೆ ಮಾಡಬೇಕು. ಅದು ಏನೇ ಇರಲಿ ಜೀವನದಲ್ಲಿ, ಯಾವುದೂ ನಮ್ಮ ಜೊತೆ ಬರೋಲ್ಲ. ಅಕಸ್ಮಾತ್ ಲಕ್ಷ್ಮೀ ಶ್ರೀನಿವಾಸ್ 50 ಲಕ್ಷ ಕೊಟ್ಬಿಟ್ಟಿದ್ರು ಕೂಡ, ತೊಗೊಂಡಿದ್ದ ಕೊಟ್ಬಿಟ್ಟ ಅಂತ ಇಟ್ಕೊಳ್ಳಿ, ಕೊಟ್ಟ ಮೇಲೆ ಕೂಡ ನಾನು ಸಾಯುವಾಗ 50 ಲಕ್ಷ ನನ್ನ ಜೊತೆ ಬರೋದಿಲ್ಲ. ಆದ್ದರಿಂದ ಸಾಯೋ ಮೂಮೆಂಟಲ್ಲಿ ದ್ವೇಷ ಅಸೂಯೆಗಳನ್ನು ಕೋಪಗಳನ್ನ ಇಟ್ಕೊಂಡು ಪ್ರಾಣ ಬಿಟ್ಟಿರೋಂಥವರು ಈ ರೀತಿಯಲ್ಲಿ ರೀಬರ್ತ್ ಆಗ್ತಾರೆ ಅಂತ ಒಂದು ಕರ್ಮ ಸಿದ್ಧಾಂತ ಇದೆ. ಎರಡನೇದು, ನಮ್ಮ ಜೀವಿತ ಕಾಲದಲ್ಲಿ ಈ ಬರ್ತಲ್ಲಿ ನಾವು ಏನಾದ್ರು ನೀರಿಗೆ ಸಂಬಂಧಪಟ್ಟಂಥದ್ದು ಏನಾದ್ರು ನಾವು ಕೆಟ್ಟದ್ದು ನೋಡಿದರೆ, ಜಲಮೃತ್ಯು, ನೀರಿನಲ್ಲಿ ಏನಾದ್ರು ಯಾರು ಸತ್ತಿರೋದು ಹೆಣ ನೋಡಿದ್ರೆ, ಅಥವಾ ನೀರಿನಲ್ಲಿ ಬೀಳುವಾಗ ಯಾರಾದರೂ ಸಾಯಬೇಕು ಅಂತ ಬಿದ್ದಾಗ ನಾವು ಕಣ್ಣಲ್ಲಿ ನೋಡಿಬಿಟ್ಟಿರ್ತೀವಿ, ಅಥವಾ ವೀಡಿಯೋ ತೊಗೊಂಡ್ಬಿಟ್ಟಿರ್ತೀವಿ, ಜಲಮೃತ್ಯು ಕಂಟಕ ದೋಷ ಇರುವಂಥದ್ದನ್ನು ನೋಡಿದರೆ, ಅಥವಾ ಜಲಮೃತ್ಯು ಆಗಿರೋ ಹೆಣ ನೀರಲ್ಲಿ ಬಿದ್ದಿರೋದು ನೋಡಿದ್ರೆ, ಕೆಲವರಿಗೆ ನೀರು ದಡದಲ್ಲಿ ನಡೆದಂಥ ಘಟನೆಗಳ ತಲೆಯಲ್ಲಿತ್ತು ಅಂದರೆ ಅವರು ರಾತ್ರಿ ಹೊತ್ತು ಹಲ್ಲು ಕಡಿತಾರೆ, ನಾಲ್ಗೆ ಕಟ್ಕೋತಾರೆ ಅಂತ ಕರ್ಮ ಸಿದ್ಧಾಂತ ಹೇಳಿದೆ. ಅದಕ್ಕೆ ನೀರಿನಲ್ಲಿ ಹರ್ಕೊಂಬರೋ ಹೆಣಗಳು, ಅದು ಪ್ರಾಣಿದೇ ಆಗಿರ್ಬೋದು, ಮನುಷ್ಯದೇ ಆಗಿರ್ಬೋದು, ಮಕ್ಕಳದೇ ಆಗಿರ್ಬೋದು, ಯಾವುದೇ ಆಗಿರಲಿ, ನಾವು ಅದನ್ನು ನೋಡ್ಬಿಟ್ಟು ಹಂಗೆ ಮರ್ತು ಬಿಡಬೇಕು. ನೋಡಿಬಿಟ್ಟು ಅದನ್ನು 10 ಜನಕ್ಕೆ ಕೇಳ್ತಾ ಹೋಗ್ತೀವಿ ನೋಡಿ,
ಅಯ್ಯೋ ನಾನು ನೋಡಿದೆ ನೀರಲ್ಲಿ ಹೆಣ ಬರ್ತಾಯಿತ್ತು ಅಂತ, ಅಯ್ಯೋ ನೀರಲ್ಲಿ ಹೆಣ ತೇಳ್ಕೊಂಬಂದು ಬಂಡೆ ಕಲ್ಲು ಸಿಕ್ಕಾಕೊಂಬಿಟ್ಟಿತ್ತು, ಅಯ್ಯೋ. ಹಾಗೆ ನನ್ನ ಮನಸ್ಸಲ್ಲೂ ಅದನ್ನು ನೆನೆಸ್ಕೊತಾ ಇರ್ತೀನಿ ಮತ್ತು 10 ಜನಕ್ಕೆ ಹೇಳ್ತಾ ಇರ್ತೀನಿ ಬಾಯಿ ಚಪ್ಪಲಿಕ್ಕೆ. ಈ ಥರದ್ದೇನಾದ್ರು ನೀರಿನಲ್ಲಿ ಹೆಣಗಳನ್ನು ಕಂಡ್ರೆ, ನೀರಿನ ಸತ್ತಂಥ ಪ್ರಾಣಿಗಳನ್ನು ಕಂಡಿದ್ದನ್ನು ನಾವು ಭಯಪಟ್ಟಿದ್ರೆ ರಾತ್ರಿ ಹೊತ್ತು ಹಲ್ಲು ಕಡಿತಾರೆ ಅಂತ ಒಂದು ಕಡೆ ಹೇಳ್ತಾರೆ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಯಾರು ಪಿತೃದೇವತೆಗಳಿಗೆ ಸರಿಯಾಗಿ ಪಿಂಡ ಪ್ರದಾನ ಮಾಡಲಿಲ್ಲ, ತಿಥಿ ಮಾಡಲಿಲ್ಲ, ಶ್ರಾದ್ದ ಮಾಡಲಿಲ್ಲ, ವೈಕುಂಠ ಸಮಾರಾಧನೆ ಮಾಡಲಿಲ್ಲ ಅಂದರೆ ರಾತ್ರಿ ಹೊತ್ತು ಮಲಗಿದ್ದಾಗ ಮೈ ಮೇಲೆ ಬಂದು ಕೂತ್ಕೊಳ್ತಾರೆ, ಮಾತಾಡೋಕ್ಕೆ ಬಿಡೋದಿಲ್ಲ, ನಿಮ್ಮ ಮೇಲೆ ಹೋರಾಟ ಮಾಡ್ತಿರ್ತಾರೆ. ಅವರು ಹೋರಾಟ ಮಾಡ್ತಿದ್ರೆ ನಿಮ್ಮ ಇಡೀ ಶರೀರ ಪೂರ್ತಿ ಗ್ರೌಂಡ್ ಆಗಿಬಿಟ್ಟಿರ್ತದೆ, ಸ್ತಂಭನ ಆಗಿಬಿಟ್ಟಿರ್ತಾರೆ, ಅಲ್ಲಾಡೋಕ್ಕಾಗೋದಿಲ್ಲ. ನೀವು ಸತ್ತು ಎಳತರ ಮಲಗಿರ್ತೀರ, ಆದರೆ ಅವರು ಚೇಷ್ಟೆ ಮಾಡ್ತಿರ್ತಾರೆ. ಆದ್ದರಿಂದ ಯಾರಾದರೂ ನಿಮ್ಮ ಮನೇಲಿ ನೇಣು ಹಾಕ್ಕೊಂಡು ಸತ್ತಿದ್ರೆ, ರೋಡ್ ಆಕ್ಸಿಡೆಂಟಲ್ಲಿ ಸತ್ತಿದ್ರೆ, ಬೆಂಕಿ ಹಾಕ್ಕೊಂಡು ಸತ್ತಿದ್ರೆ, ಅಥವಾ ಇನ್ಯಾವುದೋ ಅಪಮೃತ್ಯು ದೋಷದಲ್ಲಿ ಸತ್ತಿದ್ರೆ, ಆ ಆತ್ಮಕ್ಕೆ ಸರಿಯಾಗಿ ಕರ್ಮಗಳು ಮಾಡಲಿಲ್ಲ ಅಂದರೆ ಮನೆ ಯಜಮಾನನಿಗೆ ಅಥವಾ ಮನೆ ಯಜಮಾನಿಗೆ ಆಗಾಗ ಬಂದು ಶರೀರದ ಮೇಲೆ ಕೂತ್ಕೊಳ್ಳೋದು ಎಲ್ಲ ಮಾಡುತ್ತೆ. ಮತ್ತು ನಿಮಗೆ ಅಲ್ಲಾಡೋಕ್ಕೆ ಬಿಡಲ್ಲ. ಬಾಯಿ ಅಂತ ಕೂಗೋಕ್ಕೆ ನೀವು ಟ್ರೈ ಮಾಡ್ತೀರಿ, ಅದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಯಾರು ಟಚ್ ಮಾಡಿದಾಗ ಮಾತ್ರ ನಿಮಗೆ ಆವಾಗ ಮಾಮೂಲು ಸ್ಥಿತಿಗೆ ಬರ್ತೀರಿ. ಆದ್ದರಿಂದ ಈ ರೀತಿ ಸಮಸ್ಯೆ ಇರೋದ್ರಿಂದ ನಿಮಗೆ ಗೊತ್ತಾಗಿಲ್ಲ, ನಿಮ್ಮಲ್ಲೇ ಯಾರೋ ನಿಮ್ಮ ಗೋತ್ರದಲ್ಲಿ ಯಾರೋ ದುರ್ಮರಣಕ್ಕೆ ಈಡಾಗಿದ್ದಾರೆ, ಆ ಆತ್ಮ ನಿಮ್ಮನ್ನು ಪೀಡಿಸ್ತಾ ಇದೆ. ಇದು ಪ್ರೇತಬಾಧೆ ಅಂತ ಕರೀತಾರೆ ಆಡೋ ಭಾಷೆಯಲ್ಲಿ. ಪ್ರೇತಬಾಧೆ ಇರೋದ್ರಿಂದ ನಿಮಗೆ ಈ ದೋಷ ಇದೆ. ಇದು ಬಿಟ್ಟರೆ ನಿಮಗೆ ಕಾಯಿಲೆ ಇಲ್ಲ, ನೀವು ಚೆನ್ನಾಗಿದ್ದೀರಾ. ಈ ಪತ್ರ ಬರೆದಂಥ ಚಾಮರಾಜನಗರದಿಂದ ದೊಳ್ಳಿಪುರ ಗ್ರಾಮದಲ್ಲಿ ಹೆಬ್ಬೂರು ಪೋಸ್ಟು, ಚಂದಕವಾಡಿ ಹೋಬಳಿ, ಇಲ್ಲಿ ಬರೆದಿರೋದು ಈ ಪತ್ರ. ಅವ್ರಿಗೆ ನಾನು ಹೇಳೋದಿಷ್ಟೇ, ನಿಮಗೆ ಕಾಯಿಲೆ ಇಲ್ಲ. ಇದೊಬ್ಬರಿಗೆ ಇಲ್ಲ, ನಮ್ಮ ಎಲ್ಲ ಯಾರ್ಯಾರು ವೀಕ್ಷಕರಿಗೆ ಈ ಥರ ಸಮಸ್ಯೆಗಳಿದೆಯೋ, ಹಲ್ಲು ಕಡಿಯೋದು ಮತ್ತು ರಾತ್ರಿ ಹೊತ್ತು ಬಿದ್ದಾಗ ಮಲಗಿದ್ದಾಗ ಈ ಥರ ಎಲ್ಲ ಆಗೋ ಇದೆಯಲ್ಲ ಪ್ರೇತ ಚೇಷ್ಟೆಗಳು, ಅದಕ್ಕೆಲ್ಲ ಮೂಲ ಕಾರಣ ನಮ್ಮ ಈ ಒಂದು ರೀಸನ್ಸ್. ಅದರಿಂದ ಮೂಲ ಕಾರಣ ತಿಳಿಸಿದ್ದೀನಿ. ಹಾಗಾದರೆ ಈ ಸಮಸ್ಯೆಗಳಿಗೆ ಹಲ್ಲು ಕಡಿಯೋದು ನಿಂತೋಗಬೇಕು. ರಾತ್ರಿ ಹೊತ್ತು ನಾವು ಮಲಗಿದ್ದಾಗ ಮೇಲೆ ಬಂದು ಬಿದ್ದಂಗೆ ಆಗುತ್ತೆ, ಕೂಗಬೇಕು ಅಂತ ಕೂಕೋತೀನಿ, ಬಾಯಿಯ ಶಬ್ದ ಬರ್ತಿಲ್ಲ, ಕೈಕಾಲಲ್ಲಿ ಅಲ್ಲಾಡಿಸ್ಬೇಕಲ್ತಿ, ಕೈಕಾಲ ಮರದ ಥರ ಕಲ್ಲು ಬಂಡೆ ಥರ ಆಗೋಗಿದೆ, ಏನು ಮಾಡೋರು ಆಗ್ತಿಲ್ಲ. ಯಾರು ಬಂದು ಎಬ್ಬಿಸಿದಾಗ ಅಥವಾ ನಾನೇ ಇದ್ದಕ್ಕಿದ್ದಾಗ ಚೇತರಿಸ್ಕೊಂಡ ಮೇಲೆ ನಾನು ಆರಾಮಾಗ್ತೀನಿ ಅನ್ನೋ ಜನಗಳು ಭಾಳಷ್ಟು ಜನ ಇರ್ತಾರೆ, ಕೋಟ್ಯಾಂತರ ಜನ ಇದ್ದಾರೆ. ಈ ಕೋಟ್ಯಾಂತರ ಜನಕ್ಕೆ ಪತ್ರ ಬರೆದಿದ್ದರೆ ನಾನು ನಿಜವಾಗ್ಲೂ ಒಂದೇ ಆನ್ಸರ್ ಹೇಳ್ತಾ ಇದ್ದದ್ದು. ಅದರಿಂದ ಇದೊಂದು ಪತ್ರ ಬಂದಿದೆ, ಇದೇ ಥರ ಭಾಳಷ್ಟು ಎಪಿಸೋಡ್ ಮಾಡಿದ್ದೀನಿ ಈಗಾಗಲೇ. ಆದರೂ ಕೂಡ ಇಲ್ಲಿ ಹಲ್ಲು ಕಡಿಯೋದೊಂದು ಇದೆಯಲ್ಲ, ಆ ಹಲ್ಲು ಕಡಿಯೋದು ಈ ರೀತಿ ಆಗೋ ದೋಷಕ್ಕೂ ಕೂಡ ಎರಡಕ್ಕೂ ಸೇರಿಸಿ ನಾನೊಂದು ಪರಿಹಾರ ತಿಳಿಸ್ಕೊಡ್ತೀನಿ. ಇದು ಇವರೊಬ್ಬರಿಗೆ ಎಲ್ಲ ಯಾರ್ಯಾರು ಈ ಕಾರ್ಯಕ್ರಮ ನೋಡ್ತಾರೋ ಅವ್ರಿಗೆಲ್ಲ ಅಪ್ಲೈ ಆಗುತ್ತೆ. ಇವತ್ತು ನಿಮಗೆ ಈ ಸಮಸ್ಯೆ ಇಲ್ಲದಿರ್ಬೋದು, ಇನ್ನು 6 ತಿಂಗಳು 1 ವರ್ಷ ಆದಮೇಲೆ ಬರ್ಬೋದು ಈ ಸಮಸ್ಯೆ ನಿಮಗೆ. ಇವ್ರಿಗೇನೋ ಬಂದಿದೆ, ಪತ್ರ ಬರೆದ್ರು, ಇವೆಲ್ಲ ನಮಗೆ ಯಾಕೆ ಬಿಡ್ರಿ ಅಂತ ಅನ್ನೋದಲ್ಲ. ಈ ಸಮಸ್ಯೆ ನಾಳೆ ನಿಮಗೆ, ನಿಮ್ಮ ಮಕ್ಳಿಗೋ, ಗಂಡಂಗೋ, ಹೆಂಡ್ತಿಗೋ, ಮಕ್ಳಿಗೋ ಬಂದುಬಿಟ್ರೆ ನೀವು ಎಲ್ಲಿ ಕರ್ಕೊಂಡೋದ್ರು ಡಾಕ್ಟರ್ ಕ್ಯೂರ್ ಮಾಡೋಕ್ಕಾಗಲ್ಲ. ರಾತ್ರಿ ಹೊತ್ತು ಏನೋ ಮೈಮೇಲೆ ಬಿದ್ದಂಗೆ ಆಗುತ್ತೆ, ಕೂಗಂಗೆ ಆಗ್ತದೆ, ಕೂಗೋಕ್ಕಾಗಲ್ಲ, ವಾಯ್ಸೇ ಬರಲ್ಲ, ಧ್ವನಿನೇ ಬರಲ್ಲ, ಕೈಕಾಲು ಅಲ್ಲಾಡ್ಸೋಕ್ಕಾಗಲ್ಲ, ಗಟ್ಟಿಗೆ ಆಗಿಬಿಟ್ಟಿರ್ತದೆ. ಅಂದರೆ ಯಾವ ಡಾಕ್ಟ್ರ್ ಇದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಔಷಧಿನೇ ಕಂಡುಹಿಡ್ದಿಲ್ಲ ಈ ಒಂದು ಸಮಸ್ಯೆಗೆ. ಇದು ವಿಜ್ಞಾನಕ್ಕೂ ಮೀರಿದಂಥದ್ದು, ಇದು ಪ್ರಕೃತಿಗೆ ಸಂಬಂಧಪಟ್ಟಂಥದ್ದು, ಕರ್ಮಕ್ಕೆ, ನಮ್ಮ ಪೂರ್ವಜನ್ಮ ಕರ್ಮಕ್ಕೆ ಸಂಬಂಧಪಟ್ಟಂಥದ್ದು, ನಮ್ಮ ಮನೇಲಿರೋಂಥ ಗೋತ್ರದಲ್ಲಿ ತೊಂದರೆ ಇರೋವಂಥದ್ದು. ಆದ್ದರಿಂದ ಈ ಸಮಸ್ಯೆಗಳಿಗೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಅನುಭವನ ತಗೊಳ್ಳೋರು ಮತ್ತು ಸೊಲ್ಯೂಷನ್ ತೊಗೋಬೇಕು, ಸೊಲ್ಯೂಷನನ್ನು ಪರಿಹಾರ ಮಾಡ್ಕೋಬೇಕು. ಅದರಿಂದ ಯಾರಿಗಿದು ಈ ದೋಷ ಇದೆಯೋ ಮುಂದೆ ಬರ್ಬೋದು, ಯಾವಾಗಲಾರು ಬರ್ಬೋದು. ಇದು ಹೀಗೆ ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಏನು ನೇಣು ಹಾಕ್ಕೊಳ್ಳೋದು, ವಿಷ ಕುಡಿಯೋದು, ನೀರಿಗೆ ಬಿದ್ದೋಗೋದು, ಬೆಂಕಿ ಹಾಕ್ಕೊಂಬಿಡೋದು ನಡೀತಾನೆ ಇದೆ. ಈಗ ಏನೋ ಒಂದು ಸಮಸ್ಯೆಗೋಸ್ಕರ ಯಾರೋ ಮೊನ್ನೆ ಮದುವೆ ಮಾಡಿಸಿಲ್ಲ, ಲವ್ ಮಾಡ್ಕೊಂಡು ಮದುವೆ ಮಾಡ್ಕೋಬೇಕು ಅಂತಿದ್ದೆ, ಮನೇಲಿ ಜಾತಿಯ ಅಡ್ಡ ಬಂತು ಅಂತೇಳಿ ಇಬ್ಬರು ವಿಷ ಕೊಡ್ಸೋದು ಹೋಗ್ಬಿಟ್ರು ಹುಡುಗ ಹುಡುಗಿರು. ಆ ಆತ್ಮ ಇನ್ನೂ ಓಡಾಡ್ತಿದೆ. ಈಗ ಆ ಆತ್ಮಗಳು ಭಾಳ ತೊಂದರೆ ಕೊಡ್ತಾಯಿದೆ. 2 ಗಂಡನ ಮನೇಲೂ, ಗಂಡು ಹುಡುಗನ ಮನೇಲೂ, ಹೆಣ್ಣು ಹುಡುಗಿ ಮನೇಲೂ. ಇದಕ್ಕೆಲ್ಲ ಡಾಕ್ಟರ್ ಹತ್ರ ಔಷಧಿ ಕೊಡೋಲ್ಲ ಇದು. ಅದಕ್ಕೆ ಈ ಥರ ಸಮಸ್ಯೆಗಳನ್ನು ಇವತ್ತಿಗೆ ಜಾಸ್ತಿ ಆಗ್ತಿದೆ. ಇವತ್ತು ನಮ್ಮಲ್ಲಿ ಯಾರು ನೇಣಾಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ನೇಣಾಕೊಂಡು ಸತ್ತೋಗ್ಬೋದು, ಇನ್ಯಾರೋ ನೀರು ಬಿದ್ದು ಸತ್ತೋಗ್ಬೋದು ನೆಕ್ಸ್ಟ್ ಇಯರು, ಯಾರಿಗೂ ನಾವೇ ಹೋಗ್ಬೋದು, ಹೇಳೋಕ್ಕಾಗಲ್ಲ ನಮ್ಮ ಕರ್ಮ ಹಂಗಿದ್ದಾಗ. ಅದಕ್ಕೆ ಪರಿಹಾರ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ನಾನು ಈ ಒಂದು ಸಮಸ್ಯೆಗೆ ಒಂದು ಒಳ್ಳೆ ಮಂತ್ರ, ಚಿಕ್ಕದಾದ್ರೂ ಭಾಳ ಪವರ್ಫುಲ್ ಮಂತ್ರ ಇದೆ. ಇದನ್ನು ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಬೇಕು. ಯಾಕೆಂದರೆ ನಾವು ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ, ಧರ್ಮಸ್ಥಳ, ತಿರುಪತಿ, ಶಬರಿಮಲೆ ಅಥವಾ ಫ್ರೆಂಡ್ಸ್ ಮನೆಗಳಿಗೆ, ಫ್ರೆಂಡ್ಸ್ ಊರುಗಳಿಗೆ, ಯಾವುದೋ ಒಂದು ಊರಿಗೆ ಪಿಕ್ನಿಕ್ ಹೋಗ್ತಿರ್ತೀವಿ. ಯಾರ್ಯಾರೋ ಆಕ್ಸಿಡೆಂಟಾಗಿ ಸತ್ತಿರ್ತಾರೆ, ನೀರಿಗೆ ಬಿದ್ದು ಸತ್ತಿರೋ ಸೋಲಲ್ಲಿರುತ್ತೆ, ಆಕ್ಸಿಡೆಂಟಾಗಿ ಸತ್ತಿರೋ ಎಲ್ಲೋ ಓಡಾಡ್ತಿರ್ತವೆ, ನೇಣಾಕೊಂಡು ಇದೆಲ್ಲ ಇರ್ತದೆ. ನಮ್ಮ ರೂಪ ನೋಡಿ, ನಮ್ಮ ಒಂದು ಇದು ನೋಡಿ ಆವಾಹನೆ ಆಗೋದು ಉಂಟು. ಮತ್ತು ನಾನು ಹೇಳಿದಾಗ ಸಾಯುವಾಗ ನಾವು ಯಾರೇನೋ ದುರ್ಲಭ, ನಾವು ಇನ್ನು ಮನುಷ್ಯನ
ಏನು ದ್ವೇಷ ಅಸೂಯೆ ಇಟ್ಕೊಂಡು ಸತ್ತೋಗ್ಬಿಟ್ಟಿರ್ತೀವಿ. ಆ ದ್ವೇಷ ಅಸೂಯೆಗೆ ಹಲ್ಲುಗಳು ಕಡಿಯೋದು ಮುಖಾಂತರ ಎಲ್ಲ ನಡೀತಾ ಇರ್ತದೆ. ಈ ಒಂದು ದುರ್ಗತಿಯನ್ನು ಇದನ್ನು ತುಂಬ ಈ ಥರ ಪ್ರಾಬ್ಲಮ್ನ ನಾಶ ಮಾಡಬೇಕು ಅಂತಂದರೆ ಈ ಚಂಡಿ ತಂತ್ರಸಾರದಲ್ಲಿ ಬಹಳ ಒಂದು ವಿಶೇಷವಾದಂಥ ಮಂತ್ರ ಹೇಳ್ತಾರೆ. ಈ ಚಂಡಿ ತಂತ್ರಸಾರದಲ್ಲಿ ಒಂದು ಮಂತ್ರದ ಜೊತೆಗೆ ಒಂದು ಮುದ್ರೆ ಇದೆ. ಏನಂದರೆ ನೋಡಿ, ಇದಕ್ಕೆ ಸಂದಂಶ ಮುದ್ರಾ ಅಂತಾರೆ. 2 ಹಸ್ತಗಳಲ್ಲಿ ಎಲ್ಲ ಬೆರಳು ಚೆನ್ನಾಗಿ ಅರಳಿಸ್ಬಿಟ್ಟು ಲಾಕ್ ಮಾಡಬೇಕು. ಹೆಬ್ಬೆಟ್ಟೊಂದು ಬಿಟ್ಟು ಒಂದಕ್ಕೊಂದು ಲಾಕ್ ಮಾಡಬೇಕು. ಮತ್ತು ಈ ಹೆಬ್ಬೆಟ್ಟು ಶುಕ್ರ ಮಾತ್ರ 2 ಬೆರಳು 2 ಹಸ್ತದಲ್ಲೂ ಹೆಬ್ಬೆಟ್ಟನ್ನು ಸ್ಟ್ರೈಟಾಗಿ ಇಟ್ಕೋಬೇಕು. ಹೀಗೆ ಸ್ಟ್ರೈಟಾಗಿ ಇಟ್ಕೋಬೇಕು. ನೋಡಿ, ಹೀಗೆ 2 ಹೆಬ್ಬೆಟ್ಟನ್ನು ಸ್ಟ್ರೈಟಾಗಿ ಇಟ್ಕೊಂಡು ಇದನ್ನು ನಾವು ಪೂರ್ವಕ್ಕೆ ಮುಖ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಜಪ ಮಾಡಬೇಕು. ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ. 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 ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ ಅನ್ನೋ ಮಂತ್ರನ ದಿನ ಪೂರ್ವಕ್ಕೆ ಮುಖ ಮಾಡಿಕೊಂಡು ರಾತ್ರಿ ಹೊತ್ತು ಜಪ ಮಾಡಬೇಕು. ಇದು ಬರೋದು ರಾತ್ರಿ ಮಲ್ಕೊಳ್ಳುವಾಗ ಆಗೋ ಸಮಯದಲ್ಲಿ, ಮಲಗುವಾಗ ಅಲ್ಲಿ ಕಡಿಯೋದು. ಯಾರೋ ಒಬ್ಬರಿದ್ದರು, ನಮ್ಮ ಅಪ್ಪಂಗೆ 80 ವರ್ಷ ವಯಸ್ಸಾಯಿತು, ಇನ್ನೂ ಸಾವು ಬಂದಿಲ್ಲ. ಹಾಸಿಗೆ ಮೇಲೆ ರಿಸರ್ಚ್ ಮಾಡ್ಕೊಳ್ತಾರೆ, ಹಾಸಿಗೆ ಮೇಲೆ ಟಾಯ್ಲೆಟ್ ಮಾಡ್ಕೊಳ್ತಾರೆ. ನಮಗಂತೂ ಭಾಳ ಬೇಜಾರಾಗಿದೆ. ಮನೆಯೆಲ್ಲ ಗಬ್ಬು ವಾಸನೆ, ಮತ್ತು ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಅವರೊಬ್ಬರು ಬಿಟ್ಟು ಬಾಗಿಲು ಹಾಕೊಂಡು ಹೋಗೋಕ್ಕಾಗ್ತಿಲ್ಲ. ಏನಪ್ಪ ಅಂತ ಅಪ್ಪನ ಮೇಲೆ ಅಸಹ್ಯ ಬಂದುಬಿಟ್ಟಿತ್ತು ಮಗನಿಗೆ. ಅಪ್ಪ ಯಾವಾಗ ಸಾಯ್ತಾನೋ ಅಂತ ಬಯಸ್ತಾ ಇದ್ದ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ನಮ್ಮ ಅಪ್ಪಂಗೆ ಬೇಗ ಸಾಯೋಂಗೆ ಮಾಡಪ್ಪ ಅಂತ ಕೇಳ್ತಾ ಇದ್ದ. ಅವ್ನ ಮನಸ್ಸಲ್ಲಿ ಇದೊಂದಿತ್ತು, ಅಪ್ಪನ ಮೇಲೆ ದ್ವೇಷ. ಈಗ ಅವನಿಗೆ ಈ ಜನ್ಮದಲ್ಲಿ ಹೇಳ್ತಾ ಇದ್ದು ನಾನು, ಅವನಿಗೆ ರಾತ್ರಿ ಹೊತ್ತು ಅವರಪ್ಪ ಸತ್ತ ನಂತರ ಮೈ ಮೇಲೆ ಬಂದು ಕೂತ್ಕೋತಾರೆ. ಅವರಪ್ಪ ಬೆಳಗ್ಗೆ ಎದ್ದಾಗ ನೋಡಿದ್ರೆ ಮೈಯೆಲ್ಲ ಬಟ್ಟೆ ಎಲ್ಲ ಒದ್ದೆ ಆಗಿರುತ್ತೆ. ಅವನೇ ರಿಸರ್ಚ್ ಮಾಡ್ಕೊಂಡ್ಬಿಡ್ತಾನೆ. ಅಪ್ಪಂಗೆ ಬೈತಿದ್ದ. ಈಗ ಅದು ನೋಡಿ, ಆತ್ಮ ರೀಬರ್ತ್ ಆಗಿಲ್ಲ ಇನ್ನೂ. ತಂದೆ ಇನ್ನೂ ಸತ್ತಾಯಿತು, ಇನ್ನೂ ಪುನರ್ಜನ್ಮಕ್ಕೆ ಹೋಗಿಲ್ಲ. ಮಗನ ಮೇಲೆ ಆವಾನೆ ಆಗುತ್ತೆ. ರಾತ್ರಿ ಬಂದಾಗ ಹೇಳ್ಕೊತಂಗೆ ಆಗುತ್ತೆ. ಅಂತಂತಾನೆ ಬಾಯಿ ತೆಗಿಯೋಕ್ಕಾಗ್ತಿಲ್ಲ. ಕೈಯೆಲ್ಲ ಹಿಂಗೆ ಅಲ್ಲಾಡ್ಸೋಕೆ ಹೋಗ್ತಾನೆ, ಕೈಯೆಲ್ಲ ಅಲ್ಲಾಡ್ಸೋಕ್ಕಲ್ಲ, ಮರದ ಥರ ಗಟ್ಟಿ ಆಗಿಬಿಟ್ಟಿರ್ತದೆ. ಮತ್ತು ಎಲ್ಲ ಕೈ ಕಾಲು ಎಲ್ಲ ಲೂಸ್ ಆದ ತಕ್ಷಣ ನೋಡಿದ್ರೆ ರಿಸರ್ಚ್ ಟಾಯ್ಲೆಟ್ ಮಾಡ್ಕೊಂಬಿಟ್ಟಿರ್ತಾನೆ. ಈಗ ಈ ಮಗನಿಗೆ ಎಷ್ಟು ವಯಸ್ಸು ಗೊತ್ತಾ? 45-50 ಆಗಿದೆ. 50ನೇ ವಯಸ್ಸು ಹುಡುಗ ಮನೆಯಲ್ಲಿ ರಿಸರ್ಚು ಟಾಯ್ಲೆಟ್ ಮಾಡ್ಕೋತಾನೆ. ಯಾಕೆ? ಅವನು ತಂದೆನ ಹೀಯಾಳಿಸಿದ್ದಕ್ಕೆ ಮಾಡಿದ್ದಕ್ಕೆ. ಅದಕ್ಕೆ ನಾವು ಸಾಯೋ ಸಮಯದಲ್ಲಿ ಭಗವನ್ ನಾಮಸ್ಮರಣೆ ಮಾಡಿ ಸತ್ತೋಗ್ಬಿಟ್ರೆ ನಮಗೂ ಒಳ್ಳೆಯದು, ನಮ್ಮಿಂದ ಇನ್ನೊಬ್ಬರಿಗೂ ತೊಂದರೆ ಕೊಡೋಕ್ಕೆ ಅವಕಾಶ ಇರೋದಿಲ್ಲ. ಅದನ್ನೇ ಈ ಚಂಡಿ ತಂತ್ರಸಾರದಲ್ಲಿ ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ, ಎಲ್ಲ ಥರ ದುರ್ಗತಿಗಳು, ದುರ್ಬುದ್ಧಿ, ಎಲ್ಲ ದುರ್ಗತಿಗಳು, ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್, ನಿಂದನೆಗಳು, ಮೋಸ ಏನಿದೆಯೋ, ಆ ಚಪಲ ಇತ್ತಲ್ಲ ಸಾಯೋ ಸಮಯದಲ್ಲಿ, ಆ ದುರ್ಗತಿ ನಾಶ ಮಹಾಮಾಯೇ ಸ್ವಾಹ. ಈ ಮಾಯಾ ಪ್ರಪಂಚದಲ್ಲಿರುವಂಥದ್ದೆಲ್ಲವನ್ನು ಕೂಡ ನಾಶ ಮಾಡಿ ನನ್ನನ್ನು ಈ ಬಂಧನದಿಂದ ಬಿಡುಗಡೆ ಮಾಡು ಅಂತೇಳಿ ಇದು ಭಾಳ ವಿಶೇಷವಾದಂಥ ಮಂತ್ರ. ಇದನ್ನು ಈ ಮಂತ್ರ ಹೇಳ್ಕೊಂಡು ಮನೇಲಿ ಗುರುಪ್ರವೇಶ ಮಾಡೋ ಹೋಮ ಮಾಡಿಬಿಟ್ರೆ ಆ ಮನೇಲಿ ಮಲಗೋರು, ನಾನು ಬಂದರು ಅಥವಾ ಇನ್ನೊಬ್ಬರು ಬಂದರು, ಯಾರು ಬಂದರೂ ಕೂಡ ಒಬ್ರಿಗೂ ಈ ಥರದ ಡಿಸ್ಟರ್ಬೆನ್ಸ್ ಆಗೋದಿಲ್ವಂತೆ. ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ.
ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ. ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ. ಈ ಮಂತ್ರ ಜಪ ಮಾಡ್ತಾರೆ. ಹೋಗ್ತಾ ಬರ್ತಾ ನಿಂತ ಎಲ್ಲ ಮಾಡ್ತಿದ್ರೆ ಬೆಚ್ಚ ಬೀಳೋದು, ಹಲ್ಲು ಕಡಿಯೋದು, ಹಾಸಿಗೆ ಮೇಲೆ ರಿಸರ್ಚ್ ಮಾಡ್ಕೊಳ್ಳೋದು, ಟಾಯ್ಲೆಟ್ಗೆ ಹೋಗೋದು, ಮತ್ತು ಏನೋ ಬಂದು ಬಿದ್ದಂಗೆ ಆಗೋದು, ಇದೇನು ಸಮಸ್ಯೆ ಇದೆಯೋ ಅದೆಲ್ಲ ಪರಿಹಾರ ಆಗುತ್ತೆ. ಇದು ಒಂದು ವಿಶೇಷ. ಇಂಜೆಕ್ಷನ್ ತೊಗೊಳಗಿಲ್ಲ, ಟ್ಯಾಬ್ಲೆಟ್ ಇಲ್ಲ, ಏನು ಮೆಡಿಷನ್ ಇಲ್ಲ, ಏನು ಬಂಡವಾಳನೇ ಇಲ್ಲ. ಜಸ್ಟ್ ಮುದ್ರೆ ಮಾಡಬೇಕು. ಮುದ್ರೆ ಮಾಡೋದ್ರಿಂದ ನರನಾಡಿಗಳೆಲ್ಲ ಗಟ್ಟಿಯಾಗತ್ತೆ. ನಮ್ಮ ನರನಾಡಿಗಳು ಯಾವಾಗ ಸ್ಟ್ರೆಂತ್ ಆಯಿತು ಇದರಿಂದ ಇದು ಹಲ್ಲು ಕಡಿಯೋಕ್ಕೆ ಬಿಡೋದಿಲ್ಲ. ಈ ಮುದ್ರೆ ಮಾಡಿದ್ರೆ ಹಲ್ಲು ಕಡಿಯೋಕ್ಕೆ ಆಗೋದಿಲ್ಲ. ಈ ಮುದ್ರೆ ಇರೋದೇ ಹಲ್ಲು ಕಡಿಬಾರ್ದು ಅಂತಿದು. ಅದಕ್ಕೆ ಈ ವಿಶೇಷವಾಗಿ ಇಟ್ಕೊಂಡು ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ. ಈ ಮಾಯಾಲೋಕದಲ್ಲಿ ಏನೆಲ್ಲ ತಪ್ಪು ಮಾಡಿದ್ದೀನಿ ನಾನು, ಕುಡಿಯೋದು, ಸೇದೋದು, ಕೊಲೆ ಮಾಡೋದು, ಕದಿಯೋದು, ಮೋಸ ಮಾಡೋದು, ಸೆಕ್ಸ್ ಮಾಡೋದು, ಇಂತಿಂಥದ್ದೆಲ್ಲ ಮಾಡಿಬಿಟ್ಟಿದ್ದೀನಿ. ಒಂದು ತುತ್ತು ಅನ್ನಕ್ಕೆ, ಒಂದು ತುಂಡು ಬಟ್ಟೆಗೆ. ಈ ಮಾಯಾಲೋಕದಲ್ಲಿ ಆ ಮಾಯೆ ನನ್ನೆಲ್ಲ ಮಾಡಿಸ ಅಂಥದನ್ನು ನಾನು ಮಾಡಿದಂಥ ಎಲ್ಲ ತಪ್ಪುಗಳನ್ನು ನಾಶ ಮಾಡು ಅಂಥೇಳಿ ಚಂಡಿಕಾದೇವಿನ ಪ್ರಾರ್ಥನೆ ಮಾಡುವಂಥದ್ದು. ಇದು ಭಾಳ ವಿಶೇಷ. ಇದು ಫಲಶ್ರುತಿ ಭಾಳ ಜೋರಿದೆ. ಆದ್ದರಿಂದ ಈ ಚಂಡಿಕಾ ತಂತ್ರಸಾದಲ್ಲಿ ಹೇಳಿರತಕ್ಕಂಥ ಈ ಮಂತ್ರ ಪ್ರತಿಯೊಬ್ಬರನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಮ ಒಳಿತಿಗಾಗಿ ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಮಾಡಬೇಕಾದ್ರೂ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಓಂ ಹ್ರೀಂ ಕ್ಲೀಂ ದುರ್ಗತಿನಾಶಿನ್ಯೈ ಮಹಾಮಾಯೇ ಸ್ವಾಹ. ಆ ಮಹಾಮಾಯೆ ಹೆಣ್ಣಾಗ್ಬೋದು, ಗಂಡಾಗ್ಬೋದು, ಹಣ ಆಗ್ಬೋದು, ಸೈಟು, ಕಾರು, ಬಂಗ್ಲೆ, ಮನೆ ಏನಾದರೂ ಆಗ್ಬೋದು. ಈ ಒಂದು ದೊಡ್ಡ ಮಾಯೆ ಅದರಿಂದ ಅದನ್ನೆಲ್ಲವನ್ನೂ ನಾಶ ಮಾಡಿ ನನಗೆ ರಾತ್ರಿ ಹೊತ್ತು ಚೆನ್ನಾಗಿ ಸುಖಕರವಾದ ನಿದ್ದೆ ಬರಲಿ, ಆರೋಗ್ಯ ಕೊಡುವಂತ ಕೇಳುವಂಥ ಮಂತ್ರವೇ ಈ ಓಂ ಹ್ರೀಂ ಕ್ಲೀಂ ಅಂತ. ವೀಕ್ಷಕರೇ ನೋಡಿದ್ರಲ್ಲ, ಈ ಒಂದು ದೊಡ್ಡ ಸಮಸ್ಯೆ ಸಣ್ಣ ಮಂತ್ರದಿಂದ ಮುದ್ರೆಯಿಂದ ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.